ಹಾಯ್ ಗಾಯ್ಸ್, ಇವತ್ತು ನಾವು ಒಂದು ಚಿಕ್ಕೊಂದು ಬ್ಲಾಗ್ ವೀಡಿಯೋ ಮಾಡುವ. ನನ್ನ ಹಿಂದ್ಗಡೆ ಇರೋ ಫಾರ್ಮಿಗೆ ಹೋಗಿ ಜಸ್ಟ್ ಒಂದು ಫಾರ್ಮ್ ಟೂರ್ ಮಾಡಿ ಬರೋಣ. ನೋಡು ಅಲ್ಲಿ ಒಂದು ಅದೇ ಫಾರ್ಮ್ ನೋಡಿ, ಮೇಲೆ ಮೇಲೆ ಆ ಫಾರ್ಮಿಗೆ ಹೋಗಿ ಬರುವ. ಅಲ್ಲ ಒಂಥರ ಆಡಿದ ಫಾರ್ಮ್, ನಾವು ಜಸ್ಟ್ ಒಂದು ವಿಸಿಟ್ ಮಾಡಿ ಬರುವ ಆ ಫಾರ್ಮಿಗೆ. ಇನ್ನು ನಾವು ಗೂಡೊಳಗೆ ನೋಡಿ ಬರೋಣ. ನಾವು ಆಡುಗಳು ಯಾವ ಥರ ಉಂಟು ಅಂತ. ಇದು ಬೆಳ್ತಂಗಡಿ ತಾಲೂಕು ಪುದುವಟ್ಟು ಗ್ರಾಮದಲ್ಲಿ ಇರುವಂಥ ಒಂದು ಫಾರ್ಮ್ ಆಯ್ತು ಇದು. ಇಲ್ಲಿ ನೋಡಿ ನಮ್ಮ ಹತ್ರ ಇಲ್ಲಿ 40 ಆಡುಗಳು ಇವಾಗ ರಂಜಾನ್ ಸೀಸನ್ಗೋಸ್ಕರ ಮಾತ್ರ ಸೇಲಿಗೆ ಉಂಟು. ನಿಮಗೆ ಅದಲ್ಲದೆ ಕುರಿಗಳು ಸಪ್ರೇಟ್ ಸಾಕೋಕ್ಕೆ ಬೇಕು ಅಂತಿದ್ದರೆ ನಿಮಗೆ ಆ ಥರ ಬಂದು ತಗೊಂಡು ಹೋಗ್ಬೋದು. ಮರಿಗಳು ಬೇಕಿದ್ರೆ ಮರಿಗಳು ಸಿಗ್ತದೆ ಆಯಿತಾ. ನಿಮಗೆ ಆ ಥರದೇ ಬಂದು ಸಪ್ರೇಟ್ ತೊಗೊಂಡು ಹೋಗ್ಬೋದು. ಮತ್ತು ಅವ್ರ ನಂಬರ್ ನಾನು ಇಲ್ಲಿ ಸ್ಕ್ರೀನಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ತೊಗೊಳ್ಬೋದು. ಮತ್ತು ನೋಡಿ ಆ ಲಾಸ್ಟ್ ಕುರಿ ನೋಡಿ, ಚಂದ ಉಂಟು ನೋಡಿ, ದೊಡ್ಡದು ಉಂಟು ತುಂಬ. ಅಲ್ಲೇ ಮೈ ಹೊಡ್ಸ್ತಾರೆ ನೋಡಿ ಸೈಡಿಗೆ. ಅದು ನೋಡಿ, ಗೂಡಿಂದ ಇಳಿಸಿ ನೀರು ಕೊಟ್ಟು ನಾವು ಅದನ್ನು ಮೇಸಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ. ಇಲ್ಲೇ ತೋಟದಲ್ಲಿ ರಬ್ಬರ್ ತೋಟದಲ್ಲೇ ಮೇಯಿಸುವಂಥದ್ದು. ಅದನ್ನೆಲ್ಲ ಕಟ್ಟಿ ಹಾಕಿ ಸಾಕೋಕ್ಕೆಲ್ಲ ಆಗೋದಿಲ್ಲ, ತುಂಬ ಆಡು ಉಂಟು, 40 ಆಡು ಮೇಲೆ ಉಂಟಲ್ಲ. ನೀವು ಕಟ್ಟಿ ಹಾಕಿ ಇದು ಸೇಲಿಗಿರುವಂಥ ಆಡುಗಳಾಯ್ತು ಇದೆಲ್ಲ. ಎಷ್ಟು ನೀವು ನೋಡ್ಕೊಳ್ಳಿ ಸೇಲಿಗಿರುವಂಥದ್ದನ್ನು. ನಿಮಗೆ ಯಾವ್ದಾದ್ರು ಇಷ್ಟ ಆದರೆ ನಿಮಗೆ ಬಂದು ವೆಹಿಕಲ್ಲಿ ತಗೊಂಡು ಹೋಗ್ಬೋದು. ಇದೆಲ್ಲ ರಂಜಾನಿಗೆ ಸೇಲಿಗಿರುವಂಥದ್ದು. ನೀವು ಮತ್ತೆ ಈಗ ಸಾಕೋದು ಬೇಕಿದ್ದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನಿಮಗೆ ಮರಿಗಳು ತಗೊಂಡು ಹೋಗ್ಬೋದು, ದೊಡ್ಡದು ತಗೊಂಡು ಹೋಗ್ಬೋದು ಬೇಕಿದ್ದರೆ. ಈ ತೋಟದಲ್ಲಿ ಇಲ್ಲೇ ಬಿಟ್ಬಿಡ್ತೀವಿ ಅದನ್ನು ಅದು ತುಂಬ ದೂರಲ್ಲಿ ಹೋಗೋದಿಲ್ಲ. ಇಲ್ಲೇ ನಿಮಗೆ ಮೇಯ್ದು ಅದರಷ್ಟೇ ಗೂಡಿಗೆ ಬಂದು ಸೇರ್ತದೆ ಅದು. ನೋಡಿ ಆ ವೈಟ್ ಕಲರ್ ನೋಡಿ, ಅದು ಹಿಂದೆ ದೊಡ್ಡದು ಉಂಟು. ನಿಮಗೆ ವೀಡಿಯೋದಲ್ಲಿ ಎಷ್ಟು ಗೊತ್ತಾಗೋದಿಲ್ಲ ನೋಡಿ. ಇದು ಅಷ್ಟೇ ನೋಡಿ, ಬ್ರೌನ್ ಕಲರ್ ಸಹ ತುಂಬ ದೊಡ್ಡದು ಉಂಟು. ನಿಮಗೆ ವೀಡಿಯೋದಲ್ಲಿ ಅಷ್ಟು ಗೊತ್ತಾಗೋದಿಲ್ಲ ಅಷ್ಟೇ. ಅದನ್ನು ನೋಡಿ ಫ್ರೆಂಡ್ಸ್, ನಾವು ಬರುವಷ್ಟರಲ್ಲಿ ಆಡಿದ ಮರಿಗಳನ್ನೆಲ್ಲ ಹೊರಗಡೆ ಬಿಟ್ಟಿದ್ರು. ನಮಗೆ ಮುಂದೆ ಸಿಕ್ಕಿರೋ ಆಡಿದ ಮರಿಗಳಿದೆಲ್ಲ ವೀಡಿಯೋ ಜಸ್ಟ್ ತಗೊಳ್ಳೋ ನೋಡು. ಇವಾಗ ನೋಡಿ ಸದ್ಯ ಇದೆಲ್ಲ ಬಂದು ನೀರು ಕುಡಿದು ಹೋಗಿದೆ ಸಾಧಾರಣ ಕೆಲವೊಂದೆಲ್ಲ. ಎಲ್ಲ ತೋಟಕ್ಕೆ ಹೋಗಿದೆ, ಮೇಲ್ಗಡೆ ತೋಟಕ್ಕೆ ಮೇಯಕ್ಕೆ ಹೋಗಿದೆ ಮರಿಗಳೆಲ್ಲ. ಎಷ್ಟು ನೋಡಿ ಬರೋ ಮರಿಗಳನ್ನೆಲ್ಲ. ಇವಾಗ ನಾವು ನೋಡ್ತಿರೋ ಮರಿಗಳೆಲ್ಲ ಉಂಟಲ್ಲ, ಅದು ಸೇಲಿಗಿರುವಂಥದ್ದು. ಕೆಲವೊಂದೆಲ್ಲ ರವ ತೋಟದೊಳಗೆ ಮೇಯಕ್ಕೆ ಹೋಗಿದೆ. ನಾವು ಸಿಕ್ಕಷ್ಟು ನಾನು ಕ್ಯಾಪ್ಚರ್ ಮಾಡ್ತೇನೆ ವೀಡಿಯೋದಲ್ಲಿ ಮರಿಗಳನ್ನು ತೋರಿಸ್ತೀನಿ. ಎಷ್ಟು ನೋಡಿ ಬರೋ ಎಲ್ಲೆಲ್ಲಿ ಉಂಟು ಒಂದು ತೋಟದಲ್ಲಿ. ಅವೆಲ್ಲ ಬರ್ತಾ ಉಂಟು ಮೇಲ್ಗಡೆಗೆ. ಇದೆಲ್ಲ ಬೇರೆ ಸಹ ಮರಿಗಳು ಉಂಟಾಯ್ತಾ, ಅದು ವೀಡಿಯೋಲಿ ಕ್ಯಾಪ್ಚರ್ ಮಾಡೋಕೆ ಆಗ್ತಿಲ್ಲ ನೋಡಿ. ಇಲ್ಲಿ ಒಂಚೂರು ಮರಿಗಳು ಮೇಯ್ತಾ ಇದೆ ನೋಡಿ, ಮೇಲ್ಗಡೆ ಬರ್ತಾ ಉಂಟು ನೋಡಿ. ಇದು ನೋಡಿ, ಇದೆಲ್ಲ ಬ್ರೀಡಿಂಗ್ಗೋಸ್ಕರ ಬಂದಿರುವಂಥದ್ದು. ಇದೆಲ್ಲ ನೋಡಿ, ಇದೆಲ್ಲ ನಿಲ್ಸ್ಯಾರ ನೋಡಿ. ಒಂದು ಬೇರೆ ಕೂಡ ಜಸ್ಟ್ ಇಲ್ಲಿ ತೋರಿಸ್ತೀನಿ ನಿಮಗೆ. ವಾಕ್ ಅರೌಂಡ್ ಹೋಗೋ ಒಂದು ಗೂಡು ಹೊರಗಡೆ ಒಂದು ವಾಕ್ ಅರೌಂಡ್ ಹೋಗಿದ್ದಾರೆ ನಾವು ಜಸ್ಟ್ ಮೇಲೆ ಹೋಗಿ ಬರೋ ಆಯಿತಾ. ಗುಡ್ಡಿ ತೋಟ ಮೇಲೆ ಅದಕ್ಕೆಲ್ಲ ಮೇಯ್ಸಕ್ಕೆ ತಿನ್ನಕ್ಕೆ ಹಾಕಿದ್ರೆ ನೋಡಿ ಫ್ರೆಂಡ್ಸ್, ಇದೆಲ್ಲ ಒಂದು ಬ್ರೀಡಿಂಗ್ ಏರಿಯಾ ಆಯಿತಾ. ನೋಡಿ ಆ ಒಂದು ಚಿಕ್ಕ ಗೂಡುಗಳು ನೋಡಿ, ಆ ಚಿಕ್ಕ ಗೂಡುಗಳೊಳಗೆ ಒಂದೊಂದು ಕುರಿಗಳನ್ನು ಹಾಕಿ ಬಿಡ್ತಾರೆ. ಅದ ನಂತರ ಅದನ್ನು ಮೀನ್ಸ್ ಹೊರಗಡೆ ಬಿಡ್ತದೆ. ಅದನ್ನು ಚೂರು ಟೈಮ್ ಮಾತ್ರ ಆ ಥರ ಮೀನ್ಸ್ ಹೊರಗಡೆ ಇಟ್ಟಿರ್ತಾರೆ. ಅದ ನಂತರ ಒಂಚೂರು ಪರಿಚಯ ಆದ ನಂತರ ಅದನ್ನು ಹೊರಗಡೆ ಬಿಡ್ತಾರೆ. ಅದನ್ನು
ಇನ್ಸ ನಿಮಗೆ ಹೊರಗಡೆ ತಂದು ಇಲ್ಲಿ ಬ್ರೀಡ್ ಮಾಡ್ಕೋಬಹುದು. ಇಲ್ಲಿ ಪಕ್ಕ ಇದ್ದವರಿಗೆಲ್ಲ ಬ್ರೀಡ್ ಮಾಡ್ಬೋದು, ಪಕ್ಕದಲ್ಲಿ ಇದ್ದವರಿಗೆಲ್ಲ. ಮತ್ತು ಬೇರೆ ಬೇರೆ ಶೆಲ್ಫ್ ಮಾಡಿಟ್ಟಿದ್ದಾರೆ ನೋಡಿ. ನೋಡಿ ಅದನ್ನ ಆ ಥರ ಬಿಡ್ತಾರೆ ನೋಡಿ, ಹೊರಗಡೆ ಬರ್ತಿದೆ ನೋಡಿ. ಜಸ್ಟ್ ನೋಡಿ, ಅದು ಪರಿಚಯ ಆದಂತ ಅದು ಆಟೋಮೆಟಿಕ್ ಹೊರಗಡೆ ಬರ್ತದೆ ಅದು ಆ ಥರ. ಓಕೆ ಫ್ರೆಂಡ್ಸ್, ಇವತ್ತು ಅದು ವಿಡಿಯೋ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನಿಸ್ತಿದ್ದೀನಿ. ನನ್ನ ಚಾನಲ್ ನಿಮಗೆ ಈ ಥರ ಬ್ಲಾಗಿಂಗ್ಸ್ ಮತ್ತು ಟ್ರೇಡಿಂಗ್ ವೀಡಿಯೋಸ್, ಫಿನಾನ್ಷಿಯಲ್ ಅಡ್ವೈಸಿಂಗ್ ಆ ಥರ ಎಲ್ಲ ವೀಡಿಯೋಸು ಜಾಸ್ತಿ ನಾನು ಮಾಡುವಂಥದ್ದು. ನಿಮಗೆ ಆ ಥರ ವೀಡಿಯೋಸಲ್ಲಿ ಇಷ್ಟ ಅಂತಂದರೆ ನಿಮಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಇದು ಕುರಿಗಳು ಬೇಕು ಅಂತಿದ್ದರೆ ನಿಮಗೆ ನಾನು ಅವ್ರ ನಂಬರ್ ಸ್ಕ್ರೀನಲ್ಲಿ ಹಾಕ್ತೀನಿ, ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆಯಿತಾ. ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ. ಓಕೆ ಗೈಸ್, ಬಾಯ್.